ಸುಳ್ಯದ ಐವರ್ನಾಡು ಶ್ರೀ ಪಂಚಲಿಂಗೇಶ್ವರ ದೇವಸ್ಥಾನದಲ್ಲಿ ಪ್ರತಿಷ್ಠಾ ವಾರ್ಷಿಕೋತ್ಸವದ ಸಂಭ್ರಮದಲ್ಲಿದೆ. ದೇವಾಲಯ ವಠಾರ ಕೇಸರಿ ಬಂಟಿಂಗ್ಸ್ ಹೂವಿನ ಅಲಂಕಾರದಲ್ಲಿ ಕಂಗೊಳಿಸುತ್ತಿದೆ. ಫೆಬ್ರವರಿ 8ರಿಂದ ಪ್ರಾರಂಭಗೊಂಡಿದ್ದು ಫೆಬ್ರವರಿ 10ರವರೆಗೆ ಬ್ರಹ್ಮಶ್ರೀ ವೇದಮೂರ್ತಿ ಕೆಮ್ಮಿಂಚೆ ನಾಗೇಶ ತಂತ್ರಿಗಳ ನೇತೃತ್ವದಲ್ಲಿ ವಿವಿಧ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ವಿಜೃಂಭಣೆಯಿಂದ ನಡೆಯಲಿದೆ. ಫೆಬ್ರವರಿ 2ರಂದು ಮುಹೂರ್ತದ ಗೊನೆ ಕಡಿಯಲಾಯಿತು. ಫೆಬ್ರವರಿ 8ರಂದು ಬೆಳಿಗ್ಗೆ ಗ್ರಾಮಸ್ಥರಿಂದ ಹೊರೆಕಾಣಿಕೆ ಸಮರ್ಪಣೆ ನಡೆಯಿತು. ಸಾಮೂಹಿಕ ಶ್ರೀ ಸತ್ಯನಾರಾಯಣ ದೇವರ ಪೂಜೆ ಉಗ್ರಾಣ ತುಂಬಿಸಲಾಯಿತು. ಮಧ್ಯಾಹ್ನ ಗಂಟೆ 12:30ಕ್ಕೆ ಮಹಾಪೂಜೆ, ಪ್ರಸಾದ ವಿತರಣೆ, ಅನ್ನಸಂತರ್ಪಣೆ ನಡೆಯಿತು. ರಾತ್ರಿ ಗಂಟೆ 7:30ರಿಂದ ರಂಗಪೂಜೆಗಳು ನಡೆಯಲಿದೆ. ಫೆಬ್ರವರಿ 9ರಂದು ಬೆಳಿಗ್ಗೆ ಗಂಟೆ 9ರಿಂದ ಶತರುದ್ರಾಭಿಷೇಕ, ಅಶ್ವತ್ಥನಾರಾಯಣ ಪೂಜೆ, 108 ಕಾಯಿ ಗಣಪತಿ ಹೋಮ ನಡೆಯಲಿದೆ. ಪೂರ್ವಾಹ್ನ ಗಂಟೆ 10:30ರಿಂದ ಭಜನೆ, ಕಲಶಾಭಿಷೇಕಗಳು ನಡೆಯಲಿದೆ. 12:30ರಿಂದ ಮಹಾಪೂಜೆ, ಪ್ರಸಾದ ವಿತರಣೆ, ಅನ್ನಸಂತರ್ಪಣೆ, ರಾತ್ರಿ ಗಂಟೆ 6ರಿಂದ ಶ್ರೀ ವಿಷ್ಣು ಸಹಸ್ರನಾಮ ಪಾರಾಯಣ ಮತ್ತು ಶ್ರೀ ಲಲಿತಾ ಸಹಸ್ರನಾಮ ಪಾರಾಯಣ ನಡೆಯಲಿದೆ. ರಾತ್ರಿ 7ಗಂಟೆಯಿಂದ ಶ್ರೀದೇವರ ಬಲಿ ಹೊರಟು ಉತ್ಸವ, ವಸಂತಕಟ್ಟೆ ಪೂಜೆ. ಫೆಬ್ರವರಿ 10ರಿಂದ ಪೂರ್ವಾಹ್ನ ಗಂಟೆ 8:30ಕ್ಕೆ ಕೊಯ್ಲ ಉಳ್ಳಾಕುಲೋ ದೈವಗಳ ಭಂಡಾರ ಬರುವುದು. ಪೂರ್ವಾಹ್ನ ಗಂಟೆ 9:30ರಿಂದ ಶ್ರೀದೇವರ ಬಲಿ ಹೊರಟು ಉತ್ಸವ, ದರ್ಶನ ಬಲಿ, ಬಟ್ಟಲು ಕಾಣಿಕೆ, ಶುದ್ಧಿ ಕಲಶ ನಡೆಯಲಿದೆ. ಫೆಬ್ರವರಿ 2ನೇ ತಾರೀಕಿನ ದಿವಸ ನಾವು ಗೊನೆ ಕಡೆಯುವ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಆನಂತರ ದೇವಸ್ಥಾನವನ್ನೆಲ್ಲ ಶುಚಿಗೊಳಿಸಿ 1 ವಾರದವರೆಗೆ ನಾವು ವ್ರತವನ್ನು ಮಾಡಿ ಅದೇ ಇವತ್ತು ಫೆಬ್ರವರಿ 8ನೇ ತಾರೀಕು ನಾವು ಹಸಿರುವಾಣಿಯನ್ನು ತರುವಂಥ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಅದೆಲ್ಲ ಹಸಿರುವಾಣಿಯನ್ನು ಬಂದು ಉಗ್ರಾಣ ಪೂಜೆಯನ್ನು ಮಾಡಿದೆವು. ಆನಂತರ ನಮ್ಮಲ್ಲಿ ಸಾಮೂಹಿಕ ಒಂದು ಸತ್ಯನಾರಾಯಣ ಪೂಜೆ ನಡೆಯುತ್ತದೆ. ಇವತ್ತು ಸಂಜೆ ರಂಗಪೂಜೆ ನಡೀತಾ ಇದೆ ರಾತ್ರಿ ಟೈಮಲ್ಲಿ. ಆನಂತರ ನಾವು ನಾಳೆ ಬೆಳಿಗ್ಗೆ 108 ಗಣಪತಿ ಹೋಮವನ್ನು ನಡೆಸ್ತಾ ಇದ್ದೇವೆ. ಆನಂತರ ನಾವು ಮಧ್ಯಾಹ್ನಕ್ಕೆ ಅನ್ನಸಂತರ್ಪಣೆಯನ್ನು ನಡೆಸ್ತಾ ಇದ್ದೇವೆ. ಹಾಗೆ ಪ್ರತಿ ವರ್ಷದಂತೆ ನಾವು ರಾತ್ರಿಯ ದೇವರ ಬಳಿಯನ್ನು ನಡೆಸ್ತಾ ಇದ್ದೇವೆ. ನಾಳೆ ದೇವರ ಬಳಿ ಆದ ನಂತರ ದೇವರ ಬಳಿ ನಡೆಯುವಾಗ ಉಳ್ಳಾಗಳ ಭಂಡಾರ ಬರುತ್ತದೆ. ಆನಂತರ ದೇವರ ಬಳಿ ನಡೀತಾ ಮುಗಿದ ನಂತರ ಬಟ್ಟಲು ಕಾಣಿಕೆಯನ್ನು ಮಾಡಿ ಪ್ರತಿ ವರ್ಷದಂತೆ ನಾವು ದೇವರ ಒಳಗೆ ಹೋದ ನಂತರ ಅನ್ನಸಂತರ್ಪಣೆಯನ್ನು ಮಾಡಿ ಪ್ರತಿ ವರ್ಷದಂತೆ ಜಾತ್ರೆಯನ್ನು ನಾವು ಮುಗಿಸ್ತೀವಿ. ಮಧ್ಯಾಹ್ನ ಗಂಟೆ 12:30ಕ್ಕೆ ಮಹಾಪೂಜೆ, ವೈದಿಕ ಮಂತ್ರಾಕ್ಷತೆ, ಪ್ರಸಾದ ವಿತರಣೆ, ಅನ್ನಸಂತರ್ಪಣೆ ನಡೆಯಲಿದೆ. ರಾತ್ರಿ ಗಂಟೆ 10ರಿಂದ ದೈವಗಳ ನಡಾವಳಿ. ಫೆಬ್ರವರಿ 8ರಂದು ಸಂಜೆ ಗಂಟೆ 6ರಿಂದ ಬಾಂಜಿಕೂಡಿ ಅಂಗನವಾಡಿ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದೆ. ಊರಿನವರು ಮತ್ತು ಇಲ್ಲಿಯ ನಿಕಟಪೂರ್ವ ಆಡಳಿತ ಸಮಿತಿಯವರು ಇದರಲ್ಲಿ ತುಂಬ ಭಾಗಿಯಾಗಿದ್ದುಕೊಂಡು ಎಲ್ಲ ಕೆಲಸಗಳನ್ನು ಸುಸೂತ್ರವಾಗಿ ನಡೆಸಿಕೊಂಡು ಬರ್ತಾ ಇದ್ದಾರೆ. ಆಡಳಿತಾಧಿಕಾರಿಯಾಗಿ ನಾನು ಇಲ್ಲಿಗೆ ನೇಮಕ ಆಗಿದ್ದೇನೆ. ಆ ನೆಲೆಯಲ್ಲಿ ನಾನು ಕೂಡ ಅವರ ಜೊತೆ ಸೇರಿಕೊಂಡಿದ್ದೇನೆ. ಎಲ್ಲ ಕಾರ್ಯಕ್ರಮಗಳು, ಶಾಮಿಯಾನ ಇರ್ಬೋದು, ಎಲ್ಲ ಲೈಟಿಂಗ್ಸ್ಗಳಿರ್ಬೋದು, ಹಸಿರು ಕಾಣಿಕೆ ಕಾರ್ಯಕ್ರಮಗಳು ಕೂಡ ಬಹಳ ಸುಂದರವಾಗಿ ಧಾರ್ಮಿಕ ನೆಲೆಗಟ್ಟಿನಲ್ಲಿ ಎಲ್ಲರೂ ಕೂಡ ಸೇರಿಕೊಂಡು ಬಹಳ ಶ್ರದ್ಧೆಯಿಂದ ಮಾಡ್ತಾ ಇದ್ದಾರೆ. ಈ ಕೈಂಕರ್ಯದಲ್ಲಿ ಊರಿನವರು, ಹೊರ ಊರಿನವರು ಎಲ್ಲ ಭಕ್ತಾಭಿಮಾನಿಗಳು ಪ್ರೋತ್ಸಾಹ ನೀಡಿ ತಾವು ಕೂಡ ಭಾಗಿಯಾಗಿದ್ದುಕೊಂಡು ಶ್ರೀ ಪಂಚಲಿಂಗೇಶ್ವರ ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ಆಡಳಿತಾಧಿಕಾರಿಯ ನೆಲೆಯಲ್ಲಿ ಎಲ್ಲರಲ್ಲಿ ಕೂಡ ವಿನಂತಿಸ್ತಾ ಇದ್ದೆ. ಸಂಜೆ 6:30ರಿಂದ ಡೇರಾಚೆ ಅಂಗನವಾಡಿ ಹಾಗೂ ಕಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ, ಐವರ್ನಾಡು ಸಂಜೀವಿನಿ ಸಂಘದ ಸದಸ್ಯರಿಂದ ನೃತ್ಯ ವೈವಿಧ್ಯ, ಸಂಜೆ 7:30ರಿಂದ ಜಿತೇಶ್ ಮ್ಯೂಸಿಕಲ್ ಸಂಸ್ಥೆ ಸುಳ್ಯ ಇವರಿಂದ ಕರೋಕೆ ಭಕ್ತಿಗಾನ ಸುದೆ ನಡೆಯಲಿದೆ. ದೇವರ ಜಾತ್ರೆ ಫೆಬ್ರವರಿ 8, 9, 10ನೇ ತಾರೀಕಿಗೆ ವಿಜೃಂಭಣೆಯಿಂದ ನಡೀತಾ ಇದೆ. ಬಹುಶಃ ಇದು ಸುಮಾರು 1991-1992 ಸುಳ್ಯ ತಾಲೂಕಿನಲ್ಲಿ ಪ್ರಥಮ ಬಾರಿಗೆ ಜೀರ್ಣೋದ್ಧಾರಗೊಂಡು ಬ್ರಹ್ಮಕಲಶೋತ್ಸವ ಆಗಿರುವಂಥ ದೇವಸ್ಥಾನ ಅಂತೇಳಿದರೆ ತಪ್ಪಾಗಲಾರದು. ಆಮೇಲೆ ಅನೇಕ ದೇವಸ್ಥಾನಗಳು ಜೀರ್ಣೋದ್ಧಾರ ಆಗಿ ಬ್ರಹ್ಮಕಲಶ ಆಗಿದ್ದೇವೆ. ಮೊದಲ ಬಾರಿಗೆ ಸುಳ್ಯ ತಾಲೂಕಿನಲ್ಲಿ ಜೀರ್ಣೋದ್ಧಾರ ಆಗಿರುವಂಥದ್ದು ಐವರ್ನಾಡು ಪಂಚಲಿಂಗೇಶ್ವರ ದೇವಸ್ಥಾನ. ಆ ಒಂದು ಸಂದರ್ಭದಲ್ಲಿ ಊರವರ ಸಹಕಾರದಿಂದ ಹಿರಿಯರಾದ ದಿವಂಗತ ಪಾಲೆಪಾಡಿ ಗಣಪಾಯ ಮಾಸ್ತರ್ ಹಾಗೆ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರಾದ ದಿವಂಗತ ಕೃಷ್ಣಪ್ಪ ಗೌಡರ ನೇತೃತ್ವದಲ್ಲಿ
ಇಡೀ ಗ್ರಾಮದ ಜನತೆ ಒಂದಾಗಿ ಜೀರ್ಣೋದ್ಧಾರಗೊಂಡು ಬ್ರಹ್ಮಕಲಶೋತ್ಸವವನ್ನು ನಾವು ನೆರವೇರಿಸ್ತಾ ಬರ್ತಾ ಇದ್ದೇವೆ. ಆ ದಿನದಿಂದ ಇಂದಿನವರೆಗೆ ಎರಡು ಬಾರಿ ಅಷ್ಟಬಂದ ಬ್ರಹ್ಮಕಲಶೋತ್ಸವವನ್ನು ಪ್ರತಿ 12 ವರ್ಷಕ್ಕೊಮ್ಮೆ ಅಷ್ಟಬಂದ ಬ್ರಹ್ಮಕಲಶೋತ್ಸವ ನಡೀತಾ ಇದೆ. ಎರಡು ಬಾರಿ ಅಷ್ಟಬಂದ ಬ್ರಹ್ಮಕಲಶೋತ್ಸವವನ್ನು ನಡೆದು ಯಶಸ್ವಿಯಾಗಿ ನಾವು ನಡೆಸಿಕೊಂಡು ಬಂದಿದ್ದೇವೆ. ಈ ಒಂದು ಹಿನ್ನೆಲೆಯಲ್ಲಿ ಇಡೀ ಗ್ರಾಮದ ಜನ 8 ತಾರೀಕಿಗೆ ಜಯರಾಜ ಬೈಲಿನವರು, 9 ತಾರೀಕಿಗೆ ಪಾಲೆಪಾಡಿ ಮತ್ತು ಇತರ ಭಾಗದವರು, 10 ತಾರೀಕಿಗೆ ಜಬಳೆ, ನಿಡುಬೆ, ಕುಚ್ಚಿ, ಕುದುಂಗು ಹಾಗೆ ಚೆಮ್ಮೂರು ಈ ಭಾಗದವರು ಎಲ್ಲರೂ ಇಲ್ಲಿ ಬಂದು ಬೆಳಿಗ್ಗೆಯಿಂದ ಸಂಜೆವರೆಗೆ ಕೆಲಸ ಮಾಡಿ ಪಾತ್ರೆ ತೊಳೆದು ಹೋಗುವಂಥದ್ದು ಕಾರ್ಯಕರ್ತರು ಈಗಲೂ ಬಂದು ಮಾಡ್ತಾ ಇದ್ದಾರೆ. ಇದು ಯಾರಿಗೂ ಹಂಚಿಕೊಡುವ ಕೆಲಸ ಕಾರ್ಯಗಳಲ್ಲ. ದೇವಸ್ಥಾನದಲ್ಲಿ 8, 9, 10 ತಾರೀಕಿಗೆ ಬೆಳಿಗ್ಗೆಯಿಂದ ಸಂಜೆವರೆಗೆ ಎಲ್ಲವನ್ನ ಮಾಡಿ ರಾತ್ರಿ 12 ಗಂಟೆ ಆದರೂ ಕೂಡ ಇಲ್ಲಿ ಕ್ಲೀನ್ ಮಾಡಿ ಹೋಗುವಂಥ ಒಂದು ಕೆಲಸ ಕಾರ್ಯಗಳನ್ನು ಇವತ್ತು ಇಲ್ಲಿನ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ಯಶಸ್ವಿಯಾಗಿ ಈ ಒಂದು ಜಾತ್ರೋತ್ಸವ ಪ್ರತಿ ವರ್ಷವೂ ವಿಜೃಂಭಣೆಯಿಂದ ನಡೀತಾ ಇದೆ. ವಿಶೇಷವಾಗಿ ಈ ಒಂದು ಜಾತ್ರೋತ್ಸವಕ್ಕೆ ನಮ್ಮ ಗ್ರಾಮದಿಂದ ಹೊರಗಿನ ರಾಜ್ಯದಲ್ಲಿ ಅಥವಾ ಎಲ್ಲೇ ಇದ್ದರೂ ಕೂಡ ಜಾತ್ರೆಗೆ ಬಂದು ಭಾಗವಹಿಸುವುದು ಇಲ್ಲಿನ ಯುವಜನತೆ ಹೊರಗಿಂದ ಬಂದು ಭಾಗವಹಿಸ್ತಾ ಇದ್ದಾರೆ. ಸಂಜೆ 8:30 ಗೆಳೆಯರ ಬಳಗ ದೇರಾಚೆ ಐವರ್ನಾಡು ಪ್ರಾಯೋಜಕತ್ವದಲ್ಲಿ ವಿವೇಕಾನಂದ ಕಲಾ ವಿಜ್ಞಾನ ಮತ್ತು ವಾಣಿಜ್ಯ ಮಹಾವಿದ್ಯಾಲಯ ಪುತ್ತೂರು ಇವರಿಂದ ವೈವಿಧ್ಯ ಸಾಂಸ್ಕೃತಿಕ ಕಾರ್ಯಕ್ರಮ. February 9 ಸಂಜೆ ಗಂಟೆ 7 ಅಮರನಾಥ ಅಮರಕತೆ ನೃತ್ಯ ರೂಪಕ ನಡೆಯಲಿದೆ. ರಾತ್ರಿ 9:30 ಶ್ರೀ ಪಂಚಲಿಂಗೇಶ್ವರ ಸಾಂಸ್ಕೃತಿಕ ಕಲಾವೇದಿಕೆ ಐವರ್ನಾಡು ಆಶ್ರಯದಲ್ಲಿ ನೃತ್ಯ ವೈವಿಧ್ಯ ಕಾರ್ಯಕ್ರಮ ಭೈರವಿ ನಾಟ್ಯಾಲಯ ಐವರ್ನಾಡು ಇವರಿಂದ ನಡೆಯಲಿದೆ. ಸುಮಾರು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅತ್ಯಂತ ವಿಜೃಂಭಣೆಯಿಂದ ಈ ಒಂದು ಜಾತ್ರಾ ಮಹೋತ್ಸವ ಅನ್ನು ಆಚರಿಸುವುದಾಗಿ ನಾವೆಲ್ಲ ಊರಿನ ಪ್ರಮುಖರು ಮತ್ತು ಗ್ರಾಮಸ್ಥರು ಸೇರಿ ನಿರ್ಧರಿಸಿ ಇವತ್ತು ಹೊರಕಾಣಿಕೆಯನ್ನು ತರುವುದರ ಮುಖಾಂತರ ಪ್ರಥಮ ದಿವಸದ ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಚಾಲನೆಯನ್ನು ಕೊಡಲಾಗಿದೆ. ಇವತ್ತು ಸತ್ಯನಾರಾಯಣ ಪೂಜೆಯೊಂದಿಗೆ ಮತ್ತು ರಾತ್ರಿ ಸಾಂಸ್ಕೃತಿಕ ಗ್ರಾಮದ ಆಯ್ದ ಸಾಂಸ್ಕೃತಿಕ ತಂಡಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಜರಗಲಿದೆ. ನಾಳೆ ದಿವಸ ದಿನಾಂಕ 9 ಶ್ರೀದೇವರಿಗೆ ಗಣಪತಿ ಹೋಮ, ಬೆಳಿಗ್ಗೆ ಸಂಜೆ ರಂಗಪೂಜೆಯೊಂದಿಗೆ ಬರಿ ಹೊರಟು ಉತ್ಸವವನ್ನು ಕೂಡ ಜರಲಿಕ್ಕಿದೆ. ನಾಡದು 10 ತಾರೀಕಿಗೆ ಉಳ್ಳಾಕ್ಲು ದೇವಗಳ ಭಂಡಾರ ಬಂದು ಬೆಳಿಗ್ಗೆ 9 ದರ್ಶನ ಬಲಿ ಉತ್ಸವ ಜರಲಿಕ್ಕಿದೆ. ಅಂದರೆ 10 ತಾರೀಕು ಸಂಜೆ 7 ಗಂಟೆಯಿಂದ ದೈವಗಳಿಗೆ ನೇಮ ನಡಾವಳಿ ನಡೀಲಿಕ್ಕಿದೆ. ಇದೆಲ್ಲ ಅತ್ಯಂತ ಯಶಸ್ವಿಯಾಗಿ ಮತ್ತು ಊರಿನ ಎಲ್ಲ ಸಾರ್ವಜನಿಕ ಬಂಧುಗಳ ಸಹಕಾರದಿಂದ ಮತ್ತು ಶ್ರೀ ಪಂಚಲಿಂಗೇಶ್ವರನ ಕೃಪೆಯೊಂದಿಗೆ ತಮಗೆಲ್ಲ ಆಯುರಾರಾಧ್ಯ ಸಂಪತ್ತು ಕೊಟ್ಟು ಕರುಣಿಸಲಿ ಅಂತ ಹೇಳಿ. February 10 ಭಕ್ತಿಗಾನ ಸುಧಾ ನಡೆಯಲಿದೆ. ಸಂಜೆ 6 ನೃತ್ಯಾರ್ಪಣಂ, ರಾತ್ರಿ ಗಂಟೆ 8:30 ಯಕ್ಷಸಿರಿ ಕಲಾವೇದಿಕೆ ಖಂಡಿಗೆ ಮೂಲೆಯವರಿಂದ ಸಾಯುಜ ಸಂಕ್ರಾಮ ಯಕ್ಷಗಾನ ನಡೆಯಲಿದೆ. ಎಲ್ಲ ಕಾರ್ಯಕ್ರಮದಲ್ಲಿ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ದೇವಳದ ಆಡಳಿತ ಸಮಿತಿಯವರು ತಿಳಿಸಿದ್ದಾರೆ. ಬ್ಯೂರೋ ರಿಪೋರ್ಟ್, ವಿ4 ನ್ಯೂಸ್, ಸುಳ್ಯ.